ಹಲೋ ನಮಸ್ಕಾರ, ನಾನೇನ ಕಾವ್ಯ ಕೃಷ್ಣಮೂರ್ತಿ. ಪಂಪ ಚಿತ್ರ ಇದೆ, 16th ರಿಲೀಸ್ ಆಗ್ತಾ ಇದೆ, ಇದರ ಬಗ್ಗೆ ಮಾತಾಡೋಣ. ನಮ್ಮ ಜೊತೆ ಚಿತ್ರದ ನಿರ್ದೇಶಕರು ಎಸ್ ಮಹೇಂದರ್ ಸರ್ ಇದ್ದಾರೆ. ಸರ್ ಹಾಯ್, ಹೇಗಿದ್ದೀರಾ? ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ, ತಾವು? ಚೆನ್ನಾಗಿದ್ದೀನಿ. ನಮಸ್ತೆ ಸರ್, ನಿಮ್ಮ ನೋಡದೆ ಒಂಥರ ಖುಷಿ. ತುಂಬ ವರ್ಷದ ಥ್ಯಾಂಕ್ ಯು. ಫಿಲ್ಮ್ ಮಾಡಿ ರೆಡಿ ಆಗಿದೆ ಆ ಪ್ರಾಡಕ್ಟ್, ಸೊ ಏನು ಹೇಳ್ತೀರಾ ಸರ್? ಕನ್ನಡ ಸಿನಿಮಾ ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ ಅಂತ ಮೊದಲನೇ ಕಳಕಳಿ. ಯಾಕೆಂದರೆ ಇದು ನೋಡಲೇಬೇಕು, ಒಂದು ವಿಶೇಷವಾದ ಪ್ರಯತ್ನ. ಯಾಕೆ ವಿಶೇಷವಾದ ಪ್ರಯತ್ನ, ಏನು ವಿಶೇಷವಾದ ಪ್ರಯತ್ನ ಅಂತ ಕೇಳ್ಬೋದು. ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದಂಥ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಯಾರಿಗೆ ಆದರೂ ಕೂಡ. ಬರೀ ಬದುಕೋದು ಬೇರೆ, ಹೀಗೆ ಬದುಕಬೇಕು ಅನ್ನೋದು ಬೇರೆ, ಹೀಗೆ ನಡ್ಕೋಬೇಕು, ಇಂಥದ್ದನ್ನೇ ಮಾಡಬೇಕು ನಾನು ಅನ್ನೋವಂಥದ್ದು. ಆ ಥರದ ವಿಚಾರಗಳನ್ನ ಇಟ್ಟುಕೊಂಡು ಮಾಡಿರೋಂಥ ಸಿನಿಮಾ ಇದು. ನಿಜವೂ ಕೂಡ ಇಲ್ಲಿ ನಮ್ಮ ನಿರ್ಮಾಪಕರ ಬಗ್ಗೆ ಒಂದೆರಡು ಮಾತುಗಳನ್ನ ಆಡಲೇಬೇಕು. ಯಾಕೆಂದರೆ ಈ ಕನಸು ಮೊದಲು ಅವ್ರದ್ದೇ. ಸಾಮಾನ್ಯವಾಗಿ ಎಲ್ಲರೂ ಬಂದು ಈ ಥರ ಪ್ರಯತ್ನಗಳನ್ನ ಮಾಡಲ್ಲ, ಅದರಲ್ಲೂ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಮಾಡಲ್ಲ. ಯಾಕೆಂದರೆ ಇದು ತುಂಬ ಕಾಸ್ಟ್ಲಿ ಅಫೈರ್ ಇದು. ಅವ್ರಿಗೇನೋ ಒಂದು ಕಳಕಳಿ, ಪಾಪ ಈ ಕನ್ನಡದ ಬಗ್ಗೆ ಏನೋ ಒಂದು ಮಾಡಬೇಕು ನಾನು ಹಾಗೆ ಹೀಗೆ ಅಂತ ಮಾಡ್ತಿದ್ದಾರೆ. ನಾನು ಎಲ್ಲ ಕಡೆ ಅದನ್ನೇ ಹೇಳ್ತಿದ್ದೀನಿ. ಯಾಕೆಂದರೆ ಅವರೆಲ್ಲೋ ಒಂದು ಕಡೆ ಇದ್ದಂಥವ್ರು ಸ್ಟೇಟ್ಸಲ್ಲಿ, ಅಲ್ಲಿಂದ ಒಂದು ಅಭಿಮಾನಕ್ಕೋಸ್ಕರ ಇಲ್ಲಿ ಬಂದು ಒಂದು ಟೋಟಲ್ ಕನ್ನಡ ಅಂತೇಳಿ ಒಂದು ಆನ್ಲೈನ್ ಶಾಪು, ಅದರಲ್ಲಿ ಕನ್ನಡದ ಎಲ್ಲ ಅವಾರ್ಡ್ ಸಿನಿಮಾಗಳನ್ನ ಇವತ್ತು ಅವ್ರು ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ಅದು ಅದರಲ್ಲಿ ನಿಜವಾಗೂ ತುಂಬ ಧೈರ್ಯವಾದ ಕೆಲಸ ಅವೆಲ್ಲ. ಆಮೇಲೆ ಅವ್ರಿಗೊಂದು ನಿಜವಾದ ಕಳಕಳಿ, ಈ ಸಿನಿಮಾ ಮಾಡಬೇಕು ಒಂದು ಕನ್ನಡದೊಂದು ಏನೋ ಒಂದು ವಿಚಾರಗಳು ನಾನು ಹೇಳಬೇಕು ಅನ್ನೋಂಥದ್ದು. ಸೊ ಹಾಗಾಗಿ ಇದಕ್ಕೆ ಅವರು ಹಂಸಲೇಖ ಅವ್ರ ಸಪೋರ್ಟ್ ಅವ್ರಿಗೆ, ಆಮೇಲೆ ಅವರಿಬ್ಬರೂ ಸೇರಿ, ಆಮೇಲೆ ಹಂಸಲೇಖ ಅವ್ರು ನನ್ನನ್ನು ಕರೆದು ಈ ರೆಸ್ಪಾನ್ಸಿಬಿಲಿಟಿನ ನನಗೆ ಕೊಟ್ಟರು. ಇದನ್ನು ಆಮೇಲೆ ನಾವೆಲ್ಲ ಚರ್ಚೆ ಮಾಡಿಕೊಂಡು ಈಗ ಕನ್ನಡದ ಕೆಲಸ ಅನ್ನೋದು ಓಕೆ ಮಾಡಲೇಬೇಕು ನಾವೆಲ್ಲರೂ. ಆಮೇಲೆ ನಾವು ಒಂದು ಸಿನಿಮಾ ಮಾಡೋಕೆ ಹೊರಟಿದ್ದೀವಿ. ನಾವು ಸಿನಿಮಾ ಅಂದರೆ ತುಂಬ ಇನ್ವೆಸ್ಟ್ಮೆಂಟ್ ಆಗುತ್ತೆ, ನಮ್ಮ ಕಳಕಳಿಯ ಜೊತೆಗೆ ನಮ್ಮ ಇನ್ವೆಸ್ಟ್ಮೆಂಟು ವಾಪಸ್ ಬರಬೇಕು. ಆ ಥರ ಈ ವಿಚಾರ ಒಂದು ಕಮರ್ಷಿಯಲಾಗಿ ಹೇಳೋಣ. ನಾವೇನು ಅಂದ್ಕೊಂಡಿದ್ದೀವಿ, ನಾವೇನು ಉದ್ದೇಶಗಳನ್ನ ಹೇಳಬೇಕು, ಆ ಉದ್ದೇಶಗಳನ್ನ ಇಟ್ಟುಕೊಂಡೆ ಒಂದು ಕಮರ್ಷಿಯಲ್ ಟಚ್ ಕೊಟ್ಟು ಹೇಳೋಣ ಅಂಥೇಳಿ ಈ ಸಿನಿಮಾವನ್ನು ಮಾಡಿದ್ವಿ ನಾವು. ಇದು ನೇರವಾಗಿ ಹೇಳಬೇಕು ಅಂದರೆ ಒಂದು ಕಮರ್ಷಿಯಲ್ ಪ್ರಯತ್ನ ಇದು, ಇದೊಂದು ಮರ್ಡರ್ ಮಿಸ್ಟ್ರಿ. ಬಟ್ ಅದರೊಳಗಡೆ ತುಂಬ ಕಳಕಳಿ ಇದೆ, ತುಂಬ ಕನ್ನಡ ಪರವಾದ ಒಂದು ಕಳಕಳಿ ಇದೆ, ಧ್ವನಿ ಇದೆ, ಮತ್ತು ಅಭಿಮಾನ ಇದೆ, ಒಂದು ಕಿಚ್ಚಿದೆ, ನೋಡುಗನಿಗೆ ಕಿಚ್ಚು ಹಚ್ಚುತ್ತೆ ನಾನು, ಆ ಥರದ ಒಂದು ಪ್ರಯತ್ನ. ಹಾಗಾಗಿ ಎಲ್ಲರೂ ನೋಡಬೇಕು ಅನ್ನೋದು ನನ್ನ ಆಶಯ. ಸರ್, ಇನ್ನು ಇತ್ತೀಚಿನ ದಿನಗಳಲ್ಲಿ ಸಾಹಿತ್ಯ, ಇವಾಗ ಎಷ್ಟು ಜನಕ್ಕೆ ಈಗಿನ ಜನರೇಷನ್ ಪಂಪ ಅಂದರೆ ಯಾರು ಅಂತಲೇ ಗೊತ್ತಿರಲ್ಲ ಸರ್. ಸೊ ಈ ಒಂದು ವಿಶೇಷವಾದ ಶೀರ್ಷಿಕೆ ಇಟ್ಕೊಂಡು ಪ್ರತಿಯೊಬ್ಬರ ಮನೆಯನ್ನು ತಲುಪೋದಕ್ಕೆ ಇದು ಒಂದು ಒಳ್ಳೆ ಪ್ರಯತ್ನ ಅಂತ ಇದೆ ಸರ್ ನಿಮ್ಮ ಕಡೆಯಿಂದ. ಸೊ ಅದಕ್ಕೆ ಮೊದಲನೇದಾಗಿ ನನ್ನ ಕಡೆಯಿಂದ ಅಭಿನಂದನೆಗಳು. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಅದರ ಬಗ್ಗೆ ಹೇಳಿದ್ದಾರೆ ಸರ್. ಈಗೇನಂದರೆ ನಾವು ಯಾರೇ ಆಗಲಿ, ನಮ್ಮ ಅಪ್ಪನ ಹೆಸರು ಗೊತ್ತಿರುತ್ತೆ, ನಮ್ಮ ತಾತನ ಹೆಸರು ಗೊತ್ತಿರುತ್ತೆ, ಅದ್ರ ಮುಂದಕ್ಕೆ ಹೋದ್ರೆ ಯಾರಿಗೂ ಗೊತ್ತಿರಲ್ಲ, ತಿಳ್ಕೊಳ್ಳೋಕೆ ಗೋಜಿಗೂ ಹೋಗಿರಲ್ಲ. ಬಟ್ ತಿಳ್ಕೊಬೇಕು, ಯಾಕೆಂದರೆ ಇತಿಹಾಸ ಅದೆಲ್ಲ, ಅವರಿಲ್ಲದೆ ನಾವು ಬಂದಿಲ್ಲ, ಅವರಿಂದನೇ ನಾವು ಬಂದಿದ್ದೀವಿ ಇಲ್ಲಿ. ಹಾಗಾಗಿ ಕನ್ನಡನೂ ಹಂಗೆ, ಯಾಕೆಂದರೆ ಕನ್ನಡಕ್ಕೆ ನಿಜವಾಗೂ ಕೂಡ ನಿಜವಾದ ಸೇವೆ ಮಾಡಿದವರು ಅವರೆಲ್ಲ. ಪಂಪ ಅನ್ನೋ ಆದಿಕವಿ ಅನ್ನೋದು ಇವತ್ತವರೆಗೂ ಅವ್ರ ಹೆಸರು ಜೀವಂತವಾಗಿದೆ ಅಂದರೆ ಇನ್ನೆಂಥ ಅಗಾಧವಾದ ಸರ್ವಿಸ್ ಮಾಡಿರ್ಬೋದು ಅವರು ಕನ್ನಡಕ್ಕೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು ನಾವು. ಯಾಕೆಂದರೆ ಇಷ್ಟು ಶತಶತಮಾನಗಳು ಕಳೆದ ಮೇಲೂ ಕೂಡ ಅವ್ರ ಹೆಸರು ನೆನಪಿಸ್ಕೋತೀವಿ ನಾವು, ನೆನಪಿಸ್ಕೋಬೇಕು, ಅವ್ರ ಬಗ್ಗೆ ತಿಳ್ಕೋಬೇಕು ನಾವು. ಹಾಗಾಗಿ ನಾನು ಅದೇ ಹೇಳ್ತೀನಿ ಎಲ್ಲ ಕಡೆ. ಈಗ ಈ ನಮ್ಮ ಪೂರ್ವಜರನ್ನ ನಾವು ಬಿಡಲ್ಲ, ಅವ್ರು ಹಾಡ್ತಿದ್ದ ಭಾಷೆ ಬಿಟ್ಬಿಡ್ತೀವಿ ನಾವು ಅಲ್ವೇ, ನಮ್ಗೆ ಬೇಕಾಗಿಲ್ಲ ಏನು ಅಂತ. ಅಷ್ಟೇ, ಆ ಕಾಲಕ್ಕೆ ಅವ್ರಿಗೆ ಬೇಕಾಗಿತ್ತು ಬಳಸ್ಕೊಂಡ್ರು, ನಮ್ಗೆ ಈಗ ಬೇಕಾಗಿಲ್ಲ ಅಂತೀವಿ. ಬಟ್ ಯಾಕೆ ಆ ಥರ? ಹಂಗಂತ ಪೂರ್ವಜರನ್ನ ಬಿಟ್ಬಿಡ್ಬೋದಲ್ಲ ಅಲ್ವ? ಎರಡೂ ಮುಖ್ಯ ನಮಗೆ, ನೆನಪುಗಳು ಮುಖ್ಯ, ಇತಿಹಾಸ ಮುಖ್ಯ, ನಾವಿಲ್ಲಿ ಬಂದ್ವಿ ಅನ್ನೋದು ಮುಖ್ಯ. ಆ ಕಾರಣಕ್ಕೆ ಈ ಥರದ ಒಂದು ಅಷ್ಟು ವಿಚಾರಗಳನ್ನ ಇಟ್ಕೊಂಡು ಪಂಪ ಅಂದ ತಕ್ಷಣ ಅದೊಂದು ಅಭಿಮಾನ, ಕನ್ನಡದ ಮೇಲಿನ ಅಭಿಮಾನ, ಕನ್ನಡ ಆದಿಕವಿ ಪಂಪ ಅನ್ನೋಂಥದ್ದು. ಅವರ ಇನ್ಸ್ಪಿರೇಷನಲ್ಲಿ ಅವರ ವಿಚಾರಧಾರೆಗಳನ್ನ ಇಟ್ಕೊಂಡು ಬದುಕ್ತಾ ಇರೋವಂಥ ಒಬ್ಬ ಮೇಷ್ಟ್ರು, ಕನ್ನಡದ ಮೇಷ್ಟ್ರು, ಕನ್ನಡದ ಪ್ರೊಫೆಸರ್, ಅವರ ಹೆಸರು ಪಂಚಳ್ಳಿ ಪರಶಿವಮೂರ್ತಿ. ಅದನ್ನು ಆ ಮೊದಲನೇ ಅಕ್ಷರಗಳನ್ನ ತೆಗೆದು ಇವರು ಕೂಡ ಪಂಪ ಅಂತ ಇಟ್ಕೊಂಡಿರ್ತಾರೆ. ಇದು ಆಧುನಿಕ ಪಂಪ. ಹಾಗಾಗಿ ಹಂಗೆ ಕನೆಕ್ಟ್ ಮಾಡಿ ಸಿನಿಮಾಕ್ಕೆ ಪಂಪ ಅನ್ನೋ ಹೆಸರು ಇಟ್ಟು.
ಸರ್, ಇನ್ನೂ ಒಂದಷ್ಟು ಅಭಿಮಾನಿಗಳು ನಿಮ್ಮ ಮೇಲೆ ತುಂಬಾ ಕೋಪ ಮಾಡ್ತಾರೆ. ಸಿನಿಮಾಗಳು ನಿಮ್ಮ ಕಡೆಯಿಂದ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಯಾಕಂದ್ರೆ ಅಂತ ಒಳ್ಳೆ ಇಟ್ಟು ಸಿನಿಮಾಗಳನ್ನ ನೀವು ಕೊಟ್ಟಿದ್ದೀರಾ, ಬಟ್ ತುಂಬಾ ಗ್ಯಾಪ್ ತಗೋತಿದ್ದೀರಾ? ಇಲ್ಲ, ಏನಂದರೆ ಈಗ ಕೆಲವು ಸಾರಿ ಸಿನಿಮಾಗಳು ಮಾಡುವಾಗ ಪ್ರಾರಂಭ ದಿನಗಳಲ್ಲಿ ನಾನು ತುಂಬ ಕಡೆ ಅದನ್ನ ಹೇಳಿದೆ. ನಾನು ಈಗ ಒಂದು ಹಂತದಲ್ಲಿ 15 ವರ್ಷಗಳು ನಾನು ರೌಂಡ್ ದಿ ಕ್ಲಾಕ್ ಕೆಲಸ ಮಾಡಿದ್ದೀನಿ. ಮನೆ ಮಠಗಳೆಲ್ಲ ಮರೆತೋಗಿದ್ವಿ ನಾವು, ಹೋಗೇ ಇಲ್ಲ ನಾವು, ಯಾಕೆಂದ್ರೆ ಹೋಗೋಕ್ಕೆ ಸಮಯನೂ ಇಲ್ಲ. ಆ ಥರ ರೌಂಡ್ ದಿ ಕ್ಲಾಕ್ ಕೆಲಸ ಮಾಡಿದ್ದೀವಿ. 1 ವರ್ಷ 5 ಸಿನಿಮಾ ಮಾಡಿ 5 ಸಿನಿಮಾ ರಿಲೀಸ್ ಮಾಡಿದ್ದೀನಿ ನಾನು. ಆ ಥರ ಅಷ್ಟು ತೊಡಗಿಸ್ಕೊಂಡು ಕೆಲಸ ಮಾಡಿದ್ವಿ. ಈಗ ಅದೊಂದು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಅಥವಾ ಸಸ್ಟೈನ್ ಆಗೋದಕ್ಕೋಸ್ಕರ ಒಂದಷ್ಟು ಪ್ರಯತ್ನಗಳನ್ನ ನಾವು ಮಾಡಲೇಬೇಕಾಗಿತ್ತು. ಅದರಲ್ಲಿ ನಮ್ಮತನನೂ ಇಟ್ಕೊಂಡು ಮಾಡಿದ್ವಿ ನಾವು. ಈಗ ಹೋಗ್ತಾ ಹೋಗ್ತಾ ಈಗ ನನಗೊಂದು ಹಿರಿತನ ಬಂದಿದೆ, ನನಗೊಂದು ಎಕ್ಸ್ಪೀರಿಯೆನ್ಸ್ ಇದೆ, ನನಗೊಂದು ಜವಾಬ್ದಾರಿ ಬಂದಿದೆ. ಹೀಗಾಗಿ ಈಗ ನಾನು ಮಾಡೋ ಪ್ರಯತ್ನಗಳು ಎಂಥವು ಅನ್ನೋದು ಮುಖ್ಯ ಆಗುತ್ತೆ. ಏನೆಲ್ಲ ಮಾಡೋಕ್ಕಾಗಲ್ಲ ಈಗ ನಾನು, ಇವ್ರಿಗೆ ಯಾಕೆ ಇದೆಲ್ಲ ಅಂದ್ಬಿಡ್ತಾರೆ ಈಗ ಜನ. ಇಲ್ಲಿವರೆಗೆ ಗಳಿಸಿದ ಹೆಸರು ಇದೆಯಲ್ಲ, ಅದೊಂದು ಈಗ ಒಂದು ಕಮರ್ಷಿಯಲ್ ಸಿನಿಮಾ ನನಗೆ ಮಾಡೋಕ್ಕೆ ಬರಲ್ಲ ಅಂತಲ್ಲ, ಬಂದ್ ಸಿನಿಮಾನೆಲ್ಲ ನನಗೆ ಮಾಡೋಕ್ಕೆ ಬರಲ್ಲ ಅಂತಲ್ಲ, ಬಟ್ ಇದು ಎಷ್ಟು ಸಿನಿಮಾ ಮಾಡಿದ್ವಿ ಅನ್ನೋದಕ್ಕಿಂತ ಎಂಥ ಸಿನಿಮಾ ಮಾಡಿದ್ವಿ ಅನ್ನೋದೇ ಮುಖ್ಯ ಆಗುತ್ತೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಆ ಥರದ್ದೊಂದು ಮನೋಭಾವನೆ ಎಲ್ಲರಿಗೂ ಬಂದ್ಬಿಟ್ಟಿದೆ. ಈಗ ಸಾಮಾನ್ಯವಾಗಿ ಹಳೆಯ ತಲೆಮಾರಿನ ನಿರ್ಮಾಪಕರೆಲ್ಲ ಇಲ್ಲ ಇವತ್ತು, ಆ ಫೈನಾನ್ಸಿಯರ್ಸು ಇಲ್ಲ, ನಿರ್ಮಾಪಕರುಗಳೆಲ್ಲ ಯಾರೂ ಇಲ್ಲ. ಬಟ್ ಈಗ ಒಂದು ಹೊಸ ತಲೆಮಾರು ಬಂದಿದೆ, ಅವರು ಎತ್ಕೊಂಡು ಬರೋ ವಿಚಾರಧಾರೆಗಳೇ ಬೇರೆ. ಅದೆಲ್ಲೂ ಒಂದು ಕಡೆ ನಮಗೆ ಕನೆಕ್ಟೂ ಆಗಲ್ಲ, ಡೈಜೆಷನೂ ಆಗಲ್ಲ. ಅದು ನಾನು ಇದು ಮಾಡಬೇಕಾ ಅನಿಸುತ್ತೆ. ಅದರಲ್ಲಿ ನಾವು ಚೂಸಿ ಆಗಿ ನಮಗೆ ಇಷ್ಟ ಆಗುತ್ತೆ ಯಾವುದು, ಯಾವ ಥರ ಮಾಡಬೇಕು, ನಾವೇನು ರೆಸ್ಪಾನ್ಸಿಬಿಲಿಟಿಯಿಂದ ನಮ್ಮ ಹಿರಿತನಕ್ಕೆ ಅಥವಾ ಎಕ್ಸ್ಪೀರಿಯೆನ್ಸ್ಗೆ ಮಾಡೋ ಅಂಥ ಪ್ರಯತ್ನಗಳ್ಯಾವು ಅಂತ ಯೋಚನೆ ಮಾಡಿದಾಗ ಸಂಖ್ಯೆ ಕಡಿಮೆ ಆಗೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಆಯಿತು. ಅದಕ್ಕಿಂತ ಈಗ ಒಂದು ನ್ಯಾಚುರಲ್ ಗ್ಯಾಪ್ ಎಲ್ಲರಿಗೂ ಬಂತು, 1-3 ವರ್ಷ ಈ ಕೊರೋನಾ ಅನ್ನೋದ್ರ ಗ್ಯಾಪ್. ಹಾಗೆ ಇನ್ಮೇಲೆ ಒಂದಷ್ಟು ಒಳ್ಳೊಳ್ಳೆ ಪ್ರಯತ್ನಗಳು ಅಂದ್ಕೊಂಡಿದ್ದೀನಿ, ಸಕ್ರಿಯವಾಗಿದ್ದೀನಿ, ಮಾಡ್ತೀನಿ, ನಾನು ನಿರಾಸೆ ಮಾಡಲ್ಲ. ಥ್ಯಾಂಕ್ ಯು, ಥ್ಯಾಂಕ್ ಯು. ಇನ್ನೊಂದು ಕಡೆ ಸರ್, ಟೈಟಲ್ ಪಂಪ, ಸೊ ಫಿಲ್ಮಲ್ಲಿ ಏನಾದರೂ ಲಿಂಕ್ ಇದೆಯಾ ಅಂತ? ಈಗ ಕನ್ನಡದ ಬಗ್ಗೆ ಇರುತ್ತೆ ಖಂಡಿತ, ಪಂಪ ಅಂತ ಅಂದಮೇಲೆ ಅಲ್ಲಿ ಏನಾದರೂ ಇದ್ದೇ ಇರುತ್ತೆ, ಬಟ್ ಅದನ್ನು ಬಿಟ್ಟು ಏನಾದರೂ ಬೇರೆ ಏನೋ ಸ್ಪೆಷಲ್? ಇಲ್ಲ, ಈಗ ಆ ಪಂಪನಿಗೂ ಈ ಪಂಪನಿಗೂ ಸಂಬಂಧ ಇಲ್ಲ. ಕನ್ನಡದ ಮೇಲಿನ ಅಭಿಮಾನ ಅನ್ನೋದೊಂದು ಬಿಟ್ಟರೆ, ಅವ್ರು ನಮಗೆ ಎಲ್ಲ ಕಾಲಕ್ಕೂ ಸದಾ ಕಾಲಕ್ಕೂ ನಮಗೆ ಅವರೊಂದು ಇನ್ಸ್ಪಿರೇಷನ್ ಅನ್ನೋದನ್ನು ಬಿಟ್ಟರೆ ಈ ಕಥೆನೇ ಬೇರೆ, ಈ ಕಥೆನೇ ಬೇರೆ. ಇಲ್ಲಿ ಒಂದು ಕನ್ನಡ ಪರ ಹೋರಾಟಗಾರ, ಅಂದರೆ ಒಂದು ಕನ್ನಡದ ಕಾಳಜಿ ಇರೋ ಮನುಷ್ಯ, ಅದು ನಾನೇ ಆಗಿರ್ಬೋದು, ನೀವೇ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಅವ್ರಿಗೆ ಎದುರಾಗೋ ಪ್ರಾಬ್ಲಮ್ಗಳೇನು, ಅದಕ್ಕೆ ರಾಜಿ ಆಗ್ಬಿಡ್ತಾರಾ, ಅಥವಾ ಹೋರಾಟ ಮಾಡ್ತಾರಾ, ಹೋರಾಟ ಮಾಡಿ ಗೆಲ್ತಾರಾ, ಅಥವಾ ಪರಿಸ್ಥಿತಿಗೆ ರಾಜಿಯಾಗಿ ತಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಇದಾಗ್ಬಿಡ್ತಾರ ಅನ್ನೋವಂಥದ್ದು ವಿಚಾರ ಇಲ್ಲಿ. ಇದನ್ನಿಟ್ಟುಕೊಂಡು ಅವನಿಗೆ ಬರೋ ಒತ್ತಡಗಳೇನು ಅದನ್ನು ತುಂಬ ಎಳೆಯಾಗಿ ಮಾಡಿದ್ವಿ. ಇಲ್ಲಿ ಪಂಚಳ್ಳಿ ಪರಶಿವಮೂರ್ತಿ ಅಲಿಯಾಸ್ ಪಂಪ ಅಂದರೆ ಅದು ನಥಿಂಗ್ ಬಟ್ ಕನ್ನಡ, ಅದೊಂದು ಕನ್ನಡ ಅಷ್ಟೇ, ಆ ಕನ್ನಡದ ಒಂದು ಪಾತ್ರ ಅಷ್ಟೇ. ಅದು ಆ ಪಾತ್ರಕ್ಕೆ ಎದುರಾಗುವ ಸಮಸ್ಯೆಗಳೇನು, ಅದಕ್ಕೆ ಸಿಕ್ಕಬೇಕಾದ ಸ್ಥಾನಮಾನಗಳು ಸಿಗ್ತಾ ಇದೆಯಾ, ಗೌರವ ಸಿಗ್ತಾ ಇದೆಯಾ, ಯಾರು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ, ಅಥವಾ ಯಾರು ಅದಕ್ಕೆ ಜೀವ ಕೊಡ್ತಿದ್ದಾರೆ, ನಿಜವಾದ ಅಭಿಮಾನಿಗಳು ಯಾರು, ದುರಭಿಮಾನಿಗಳು ಯಾರು ಅನ್ನುವಂಥದ್ದು ಒಂದು ಎಳೆಯಾಗಿ ಈ ಸಿನಿಮಾದಲ್ಲಿ ಬಿಚ್ಚಿಡೋ ಅಂತ ಒಂದು ಪ್ರಯತ್ನ, ಒಂದು ಸ್ವಲ್ಪ ನಿಷ್ಠುರವಾಗಿ. ಇನ್ನು ಸರ್, ಕಾಸ್ಟಿಂಗ್ ಬಗ್ಗೆ ಮಾತಾಡಬೇಕು, ಪ್ರತಿಯೊಬ್ಬರು ಅಂದರೆ ಒಂದಷ್ಟು ಹೊಸ ಮುಖಗಳು ಇದೆ, ಒಂದಷ್ಟು ಎಲ್ರಿಗೂ ಪರಿಚಯ ಇರುವಂಥ ಮುಖಗಳು ಇದೆ, ಸೊ ಕಾಸ್ಟಿಂಗ್ ಯಾವ ಥರ ಆಯ್ತು ಅಂತ? ಈಗ ನೀವೇನಾದ್ರು ಅಂದ್ಕೊಂಡಿದ್ದೆ ಇಲ್ಲಿ ಇದು ಈ ಸ್ಕ್ರಿಪ್ಟ್ ಮಾಡಿದ ಮೇಲೆ ನನಗನ್ಸಿದ್ದು, ಇದಕ್ಕೆ ಸಿನಿಮಾ ಮಾಡೋಕೆ ಹೊರಟಾಗ ಒಂದಷ್ಟು ತುಂಬ ಆ ಪಾತ್ರಗಳಿಗೆ ಒಂದು ಇಮೇಜ್ ಇಲ್ಲದೆ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋವಂಥದ್ದು. ಯಾಕೆಂದರೆ ಅದು ಒಂದು ಪಾತ್ರವಾಗೇ ಕಾಣಬೇಕು ಹೊರತು ಅದಕ್ಕೊಂದು ಇಮೇಜ್ ಇರಬಾರ್ದು. ಈಗ ಸಾಮಾನ್ಯವಾಗಿ ಎಷ್ಟೋ ಸಾರಿ ಈ ನಮ್ಮಲ್ಲಿ ತುಂಬ ಒಂದು ಈ ಸಾಫ್ಟ್ ಕ್ಯಾರೆಕ್ಟರ್ಗಳನ್ನ ಮಾಡಿಕೊಂಡಿರೋರನ್ನ ತೊಗೊಂಡು ವಿಲನ್ ಮಾಡಿಸ್ಬಿಡ್ತಾರೆ ಅಂತ ಜನ ಒಪ್ಪೋದೇ ಇಲ್ಲ, ಏಕೆಂದರೆ ಅವ್ರ ಮೇಲಿರೋ ಮೈಂಡ್ ಸೆಟ್ಟೇ ಬೇರೆ ಜನಕ್ಕೆ. ಸೊ ಇದರಲ್ಲಿ ಯಾವ ಪಾತ್ರ ಮಾಡಿದ್ರು ಕೂಡ ಅವನಿಗೆ ಇಲ್ಲಿವರೆಗೂ ಅವನ ಇಮೇಜನ್ನು ಜನ ನೋಡಿರಬಾರ್ದು, ಅವನು ಬರೀ ಕನ್ನಡವಾಗಿ ಕಾಣಬೇಕು. ಒಂದು ನಾಯಕಿ ಅಂದರೆ ಒಂದು ಕನ್ನಡ ಅಭಿಮಾನಿಯಾಗಿ ಕಾಣಬೇಕು ಹೊರತು ಒಂದು ಸ್ಟಾರಾಗಿ ಕಾಣಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಟುಕೊಂಡು ಹೊಸಬರನ್ನೇ ಆಯ್ಕೆ ಮಾಡಿದ್ವಿ. ಅದರಲ್ಲೊಂದು ಇಬ್ಬರು ಒಂದು ಸ್ವಲ್ಪ ಹೆಸರಿರೋರು ಬೇಕಾಗಿತ್ತು, ಅವ್ರಿಗೆ ಅವ್ರನ್ನೇ ಆಯ್ಕೆ ಮಾಡಿದ್ವಿ ನಾವು. ಹಾಗಾಗಿ ಇದು ಈ ಸಿನಿಮಾಕ್ಕೆ ಹೊಸಬರು ಆಯ್ಕೆ ಮಾಡಿದ್ದೆ ಸೂಕ್ತ ಅಂತ ಮಾಡಿದ್ವಿ.
ತುಂಬ ಡಿಫ್ರೆಂಟ್ ಅನ್ಸುತ್ತೆ ಸರ್. ಇನ್ನು ಮಹೇಂದರ್ ಸರ್ ಸಿನಿಮಾ ಅಂದ್ರೆ ನಮ್ಗೆಲ್ರಿಗೂ ಗೊತ್ತು, ನಮ್ ಕ್ಯಾಮ್ರಾಮನ್ ಕೂಡ ಆಗ್ಲೇ ಹೇಳ್ತಾ ಇದ್ರು ರಾಜೇಶ್ ಸರ್ ಅಂತ. ಆಗಿನ ಕಾಲದಲ್ಲಿ ಅಂದ್ರೆ ನಿಮ್ ಮೂವಿ ನೋಡ್ಬೇಕಾದ್ರೆ ಥಿಯೇಟರ್ ಹೋಗ್ಬೇಕಾದ್ರೆ ಎಲ್ರು ಖರ್ಚಿ ಬಿಟ್ಕೊಂಡು ಹೋಗ್ತಾ ಇದ್ರು. ಸೊ ಈ ಮೂವಿಲೂ ಅದೇ ತರ ಇಟ್ಕೊಂಡು ಹೋಗ್ಬೇಕಾ ಹೇಗೆ ಅಂತ? ಇಲ್ಲ ನೋಡಿ, ಆ ಖರ್ಚಿ ಬಿಟ್ಕೊಂಡು ಹೋದಕ್ಕೆ ನನ್ನ ನೆನ್ಸ್ಕೋತಿದ್ದಾರೆ ಇನ್ನು, ಇಲ್ಲಾಂದ್ರೆ ಯಾವತ್ತೋ ಮರ್ತು ಬಿಡ್ತಿದ್ರು ನನ್ನ. ಅಂದ್ರೆ ಈಗ ಕಾಲ ಬದಲಾಗ್ಬೋದು, ಈ ಸಂಬಂಧಗಳು ಬದಲಾಗಲ್ಲ. ಅದು ಸಂಬಂಧಗಳು ಬದಲಾದಾಗ ಇಲ್ಲೇನು ಉಳಿದಿರಲ್ಲ ಇನ್ನು. ಅಣ್ಣ ಅಣ್ಣನೇ, ತಂಗಿ ತಂಗಿನೇ, ಅಪ್ಪ ಅಪ್ಪನೇ, ಅಮ್ಮ ಅಮ್ಮನೇ, ಅವೇನಾದ್ರು ಬದಲಾದ್ರೆ ಹೊಸತನ ಅಂತ ಅವು ಬದಲಾಗ್ಬಿಟ್ರೆ ನೀನು ಉಳಿದಿರಲ್ಲ ಇಲ್ಲಿ, ಅಲ್ಲಿಗೆ ಎಂಡ್ ಅಂತ ಅರ್ಥ. ಹಾಗಾಗಿ ಈಗ ನಗ್ಸೋದು ಈಸಿ, ಯಾವ ಥರದ ಒಂದು ಒಲ್ಗರ ಸಂಭಾಷಣೆ ಹೇಳ್ಬಿಟ್ರು ಜನ ನಕ್ಬಿಡ್ತಾರೆ. ಬಟ್ ಅವರು ಈ ಮನ ಮಿಡಿಸೋದು ತುಂಬ ಕಷ್ಟ. ಅದು ನಗು ಇಲ್ಲಿಂದ ಬರುತ್ತೆ ಅಲ್ವಾ, ಆ ಭಾವನೆ ಅನ್ನೋದು, ಎಮೋಷನ್ ಅನ್ನೋದು ಇಲ್ಲಿಂದ ಬರುತ್ತೆ. ಇಲ್ಲಿಂದ ಬರಬೇಕು ಅಂದರೆ ಅದು ಅದಕ್ಕೆ ತುಂಬ ಬೆಲೆ ಇದೆ ಅದಕ್ಕೆ. ಹಾಗಾಗಿ ನಾನು ಆ ಥರದ ವಿಚಾರಗಳನ್ನ ಆಯ್ಕೆ ಮಾಡಿಕೊಂಡೆ, ಆ ಥರದ ವಿಚಾರಗಳನ್ನ ಆಯ್ಕೆ ಮಾಡಿಕೊಂಡೆ ಅನ್ನೋದಕ್ಕಿಂತನೂ ನಾನು ಸಿನಿಮಾದಲ್ಲಿ ನನ್ನ ಸಿನಿಮಾಗಳನ್ನ ಗೆಲ್ಲಬೇಕು ಅಂತ ಆ ಥರದ ಆಯ್ಕೆ ಮಾಡಿಕೊಂಡೆ ಅಂತಲ್ಲ. ಬಟ್ ನಾನು ಬೆಳೆದು ಬಂದ ಪರಿಸರ ಆ ಥರದ್ದು, ಯಾಕೆಂದರೆ ನಾನು ತುಂಬ ಒಂದು ಸಣ್ಣ ಗ್ರಾಮದಿಂದ ಬಂದಂಥವನು ನಾನು. ಆಮೇಲೆ ನಾನು ಬೆಳೆದದ್ದೇ ನೇಚರ್ ಜೊತೆ, ನಾನು ಬೆಳೆದದ್ದೇ ಈ ಥರ ಸಂಬಂಧಗಳ ಜೊತೆ. ಇವತ್ತಿಗೂ ಕೂಡ ನಾನು ಕಂಡಿರೋದೇ ಅದು, ನೋಡಿರೋದೇ ಅದು. ಒಂದು ಮರ್ಡರ್ ಮಿಸ್ಟ್ರಿ ಅಂದರೆ ಒಂದು ಎರೌಡಿಸಮ್ಮು ಅಂಥದ್ದು ಇಂಥದ್ದು ಅಂದ್ರೆ ನಾನು ನೋಡೇ ಇಲ್ಲ, ಅದು ನನಗೆ ಗೊತ್ತೇ ಇಲ್ಲ ಅವೆಲ್ಲ ಅಲ್ವಾ. ಈಗ ನಾನು ನೋಡ್ಕೊಂಡು ಬೆಳೆದದ್ದು ಈ ಥರ ಒಂದು ಅವಿಭಕ್ತ ಕುಟುಂಬ ಅಂದರೆ ಹೆಂಗೆ, ಒಂದು ಮನೇಲಿ ಒಂದು 23 ಜನ ಇದ್ರೆ ಹೆಂಗಿರುತ್ತೆ, ಆ ಭಾವನೆಗಳೆಲ್ಲ ಹೆಂಗಿರ್ತದೆ, ಹೆಂಗೆ ಶೇರ್ ಮಾಡ್ಕೋತಿದ್ರು, ಹೆಂಗೆ ಊಟಕ್ಕೆ ಕೂತ್ಕೋತಿದ್ರು, ಒಬ್ಬರು ಕಷ್ಟ ಅಂದಾಗ ಹೆಂಗೆ ಸ್ಪಂದಿಸ್ತಿದ್ರು. ಬಟ್ ಇದನ್ನೇ ನೋಡ್ಕೊಂಡು ಬೆಳೆದಿರೋನು ನಾನು. ಹಾಗಾಗಿ ಆಮೇಲೆ ಅದಕ್ಕೆ ವ್ಯಾಲ್ಯೂಸ್ ಜಾಸ್ತಿ, ಎಲ್ಲರೂ ಅದನ್ನ ಬಿಟ್ಬಿಟ್ಟು ಹೋದ್ರು ನಾನು ಅದನ್ನೇ ಇಟ್ಕೊಂಡು ಬಂದೆ. ಇನ್ನು ಸರ್ ಹಂಸಲೇಖ ಅವ್ರ ಬಗ್ಗೆ ಮಾತಾಡಲೇಬೇಕು, ನಿಮ್ದು ಹಂಸಲೇಖ ಅವ್ರ ಸರ್ ಒಡನಾಟ ತುಂಬಾ ವರ್ಷಗಳ, ನಿಮ್ಮಿಬ್ಬರ ಕಾಂಬಿನೇಷನ್ ಸಾಕಷ್ಟು ಹಿಟ್ ಚಿತ್ರಗಳು ಬಂದಿದೆ. ಸೊ ಈ ಮೂವಿಯಲ್ಲಿ ಯಾವ ತರ ಅದು ಕ್ಯಾರಿ ಆಗುತ್ತೆ ಅಂತ? ಇಲ್ಲ, ಅವರೇನು ಈಗ ನಾನು ಅವ್ರ ಮೇಲೆ ಒಂದು ನಂಬಿಕೆ ಇದೆ, ನಾನು ಅವ್ರ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ. ಏನಂದರೆ ಅವರು ನನ್ನ ಸಿನಿಮಾದ ಬೆನ್ನೆಲುಬು ಅಂತಲೇ ಹೋಗ್ತೀನಿ ನಾನು. ಬಟ್ ಅದನ್ನ ಯಾವತ್ತೂ ಮೋಸ ಮಾಡಿಲ್ಲ ಅವರು. ನನ್ನ ಶೃಂಗಾರ ಕಾವ್ಯದಿಂದ ಇಲ್ಲಿವರೆಗೂ 25 ಹೆಚ್ಚು ಸಿನಿಮಾಗಳನ್ನ ಒಟ್ಟಿಗೆ ಮಾಡಿದ್ದೀವಿ ನಾವು, ಎಲ್ಲ ಸಿನಿಮಾಗಳನ್ನು ಇದು ಅವ್ರು ಮಾಡಿದ್ದಾರೆ. ಇದರಲ್ಲಿ ಕೂಡ ನಾನು ಮಾಡಿದ್ದೀನಿ, ಉಳಿದವರೆಲ್ಲರೂ ಇದ್ದಾರೆ ಎಲ್ಲ ಅನ್ನೋದಕ್ಕಿಂತನೂ ಈ ಸಿನಿಮಾಗೆ ಅವರೇ ಪ್ಲಸ್. ಹೌದು, ಅಷ್ಟು ಚೆನ್ನಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಹಾಡುಗಳಿರ್ಬೋದು, ರೀರೆಕಾರ್ಡಿಂಗ್ ಇರ್ಬೋದು, ಭಾಳ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಎಷ್ಟೋ ಜನ ಕೇಳ್ತಾರೆ ಅದು ನಿಮಗೆ ಮಾತ್ರ ಹಂಗೆ ಮಾಡ್ತಾರೆ, ಇಲ್ಲ ಅದು ಅವರು ನನ್ನ ಮೇಲೆ ತುಂಬ ಪ್ರೀತಿ ಜಾಸ್ತಿ, ಅದನ್ನ ಮ್ಯೂಸಿಕ್ ಮೂಲಕ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತ ಹೇಳ್ತೀನಿ ನಾನು ಅಷ್ಟೇ. ಎಲ್ಲರೂ ಕೂಡ ವೇಟ್ ಮಾಡ್ತಾರೆ ಸಾಂಗ್ಸ್ ಅಂತ ಹೇಳ್ಬಿಟ್ಟು, ಅದಕ್ಕೆ ವೇಟ್ ಮಾಡೋ ಒಂದಷ್ಟು ಜನ ಫ್ಯಾನ್ಸ್ ಇದ್ದಾರೆ. ಸೊ ಈ ಮೂವಿಲಿ ಎಷ್ಟು ಸಾಂಗ್ಸ್ ಇದೆ? ಇದರಲ್ಲಿ 4 ಸಾಂಗ್ಸ್ ಇದೆ. 4 ಸಾಂಗು ಅವರೇ ಬರೆದಿದ್ದಾರೆ, ಕಂಪೋಸ್ ಮಾಡಿದ್ದಾರೆ. ನೀವು ಹೇಳ್ಬೋದು ಕನ್ನಡ ಸಿನಿಮಾ ಅಂದ್ರೆ ಮರ್ಡರ್ ಮಿಸ್ಟ್ರಿ ಅಂದರು ಅಂದ್ರೆ ಸಾಂಗ್ ಹೆಂಗೆ ಬಂತು ಅಂತ. ಇದು ಅವೆಲ್ಲನೂ ಹೊರಗಿಟ್ಬಿಟ್ರೆ, ಮರ್ಡರ್ ಮಿಸ್ಟ್ರಿ ಕನ್ನಡ ಸಿನಿಮಾ ಅನ್ನೋದು ಹೊರಗಿಟ್ಬಿಟ್ರೆ ಒಂದು ಅದ್ಭುತವಾದ ಲವ್ ಸ್ಟೋರಿ ಇದು. ಸೊ ಅಲ್ಲಿ ನಾವು 4 ಸಾಂಗನ್ನು ತುಂಬ ಅರ್ಥಗರ್ಭಿತವಾಗಿ ಅದು ಇಟ್ಟಿದ್ದೀವಿ, ಮಾಡಿದ್ದಾರೆ. ಓಕೆ ಸರ್, ಈ ಕತೆ ಎಲ್ಲಾದರೂ ನೀವು ನೋಡಿದ್ದ ಯಾತ್ರ ಅಂತ ಸರ್? ಯಾಕೆಂದರೆ ಪ್ರೊಫೆಸರು ಇರ್ತಾರೆ ಅಲ್ಲಿ, ಏನೋ ಒಂದು ಕ್ರೈಮ್ ಥ್ರಿಲ್ಲರ್ ಆಗುತ್ತೆ. ಸೊ ಒಬ್ಬರು ನಾಯಕಿ ಇರ್ತಾರೆ, ಇಲ್ಲ ಇದೇನು ಎಲ್ಲೂ ನಡೆದಿರೋದು ನೋಡಿರೋದಲ್ಲ ಅಥವಾ ಯಾವುದೋ ಬೇರೆ ಅಲ್ಲ, ನಾವು ಒಂದಷ್ಟು ಪಾತ್ರಗಳನ್ನ ಅಂದ್ಕೊಂಡ್ವಿ ಮೈಂಡಲ್ಲಿ. ಈಗ ಸಾಮಾನ್ಯವಾಗಿ ಈ ಕನ್ನಡದ ಕಳಕಳಿ ಇರೋರು ಎದುರಿಸುವಂಥ ಪ್ರಾಬ್ಲಮ್ಗಳೇನು, ಈಗ ಅದರ ಪರವಾಗಿ ಹೋರಾಟ ಮಾಡೋರಿಗೆ ಏನೆಲ್ಲ ಬರುತ್ತದೆ, ಏನೆಲ್ಲ ಫೇಸ್ ಮಾಡಬೇಕು, ಇದನ್ನಿಟ್ಕೊಂಡು ಹೇಳೋಣ ಅಂಥೇಳಿ ಹೇಳ್ತಾ ಹೋದ್ವಿ. ಅದ್ರ ಜೊತೆಗೆ ಅದನ್ನು ಇಷ್ಟಪಡೋರು ಯಾರು ಇರ್ತಾರೆ, ದ್ವೇಷ ಮಾಡೋರು ಯಾರು ಇರ್ತಾರೆ, ಸಂದರ್ಭೋಚಿತವಾಗಿ ಯಾರು ಬಳಸ್ಕೋತಾರೆ, ಅದಕ್ಕೆ ಯಾರು ತ್ಯಾಗ ಮಾಡ್ತಾರೆ, ನಿಜವಾದ ಅಭಿಮಾನ ಯಾರ್ದು, ದುರಭಿಮಾನ ಯಾರ್ದು, ಇವೆಲ್ಲ ಹೇಳ್ತಾ ಒಂದು ಕಥೆ ಮಾಡಿದ್ವಿ. ಆಮೇಲೆ ಇದರಲ್ಲಿ ಒಂದಷ್ಟು ವಿಶೇಷತೆ ಏನಂದರೆ, ಸಿನಿಮಾ ಬಿಗಿನಿಂಗಿಂದನೂ ಕೊನೆವರೆಗೂ ಒಂದಷ್ಟು ಅಕ್ಯೂಸ್ಟ್ಗಳನ್ನ ಕರ್ಕೊಂಡು ಬಂದು ಅವ್ರನ್ನ ಎನ್ಕ್ವೈರಿ ಮಾಡ್ತಾರೆ. ಅವರಷ್ಟು ಜನ ಹೇಳೋದೊಂದು ಕಥೆಯಾಗಿ ಮಾರ್ಪಾಡಾಗುತ್ತೆ. ಈಗ ನೀವು ಒಂದಷ್ಟು ನೀವು ಕಂಡದ್ದನ್ನ ಹೇಳ್ತೀರಿ, ಅದಾದಮೇಲೆ ನಾನೊಂದಷ್ಟು ಹೇಳ್ತೀನಿ, ಇನ್ನೊಬ್ಬರು ಒಂದಷ್ಟು ಹೇಳ್ತಾರೆ, ಇವರೆಲ್ಲ ಹೇಳೋದನ್ನು ನೀವು ಜೋಡಿಸ್ಕೊಂಡ್ರೆ ಮೈಂಡಲ್ಲಿ ಒಂದೊಂದು ಕಥೆ ಆಗುತ್ತೆ. ಆ ಥರದೊಂದು ಪ್ರಯತ್ನ. ಇನ್ನು ಟೈಟಲ್ ನೋಡಿ ಸಾಕಷ್ಟು ಜನ ಅಂದ್ರೆ ಹೇಳ್ತಾರೆ ಪಂಪ ಅಂದ್ರೆ ಕನ್ನಡದ ಬಗ್ಗೆ ಇರೋದು, ಕನ್ನಡ ಸಾಹಿತ್ಯದ ಬಗ್ಗೆ ಇರೋದು. ಸೊ ಅದು ಒಂದು
ಅವಾರ್ಡ್ ಮೂವಿ ಇರಬೇಕು ಈ ಥರ ಅಂತ ಅನ್ಕೋತಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತಾರೆ ಈಗ ನಾವು ನೋಡಿದ್ವಿ ಟ್ರೇಲರ್ ಎಲ್ಲ ನೋಡಿದಾಗ ನೀವು ಹೇಳಿದಾಗ ಗೊತ್ತಾಗುತ್ತೆ ಅದು ಯಾವುದು ಅವಾರ್ಡ್ ಮೂವಿ ಅಲ್ಲ ಅಂತ. ಬಟ್ ಟ್ರೇಲರ್ ಲೈಕ್ ಆ ಒಂದು ಶೀರ್ಷಿಕೆ ನೋಡೇ ಡಿಸೈಡ್ ಮಾಡೋರು ಇರ್ತಾರೆ. ಇಲ್ಲ ಅದೇನಂದರೆ ಈಗಿದೊಂದು ಮೊದಲಿಂದ ಹೇಳ್ತಾ ಇದ್ದೀವಿ ನಾವು ಇದೊಂದು ಕಮರ್ಷಿಯಲ್ ಸಿನಿಮಾ ಅಂತ. ಯಾಕೆಂದರೆ ಈಗ ಕನ್ನಡ ಅನ್ನೋದೇ ಒಂದು ಕಮರ್ಷಿಯಲ್ಲು, ಅದೇನು ಅವಾರ್ಡ್ಗೋಸ್ಕರ ಅದನ್ನು ನೋಡಬೇಕು ಇನ್ನೇನು ಆ ಕ್ಯಾಟಗರಿನೇ ನೋಡಬೇಕು ಅನ್ನೋದಲ್ಲ. ಈಗ ಕನ್ನಡ ಅನ್ನೋದು ನಮ್ಮ ತಾಯಿ, ನಮ್ಮ ತಾಯಿನೆಲ್ಲ ನೋಡಬೇಕಲ್ಲ ನಾವು, ಕನ್ನಡ ಅಂದರೆ ನಮ್ಮ ಉಸಿರು, ಅದನ್ನೆಲ್ಲ ನೋಡಬೇಕಲ್ಲ ನಾವು, ಅದರಲ್ಲಿ ಯಾಕೆ ಆಯ್ಕೆ ಅನ್ನೋವಂಥದ್ದು. ಹಾಗಾಗಿ ಅದು ನೀವು ಅದನ್ನು ನಾವೇನಾದ್ರು ಅದನ್ನು ಆಯ್ಕೆ ಮಾಡಿ ಇದು ಬೇಕು ಇದು ಬೇಡ ಅಂದರೆ ನಮಗೆ ಅಲ್ಲೇ ಅಭಿಮಾನ ಶೂನ್ಯತೆ ಕಾಣುತ್ತೆ. ಹಾಗಾಗಿ ಎಲ್ಲ ಒಂದು ಕಡೆ ಬೇರೆ ಎಲ್ಲ ನೋಡ್ಬೋದು. ನೀವೊಂದು ಈ ಭಾಷಾ ವ್ಯಾಮೋಹ ಅನ್ನೋದು ತುಂಬ ಇರಬೇಕು ನಮಗೆ ಯಾವಾಗಲೂ. ಆಮೇಲೆ ಉಳಿದೆಲ್ಲ ಆಮೇಲೆ, ನಾನು ಕನ್ನಡಿಗ ಅಂದಾಗ ಆ ಭಾಷೆ ವ್ಯಾಮೋಹ ಅದು ಯಾವ ಮಟ್ಟಕ್ಕೆ ಹೋದರೂ ತಪ್ಪಿಲ್ಲ, ಅದು ಪ್ರತಿಯೊಬ್ಬರಿಗೂ ಇರಬೇಕು ಅನ್ನೋದು ನನ್ನ ವಾದ. ಇನ್ನು ನಿರ್ದೇಶಕರಾಗಿ ಈಗ ಎಗೇನ್ ಎಂಟ್ರಿ ಕೊಡ್ತಾ ಇದ್ದೀರಾ, ಅದನ್ನು ಬಿಟ್ಟು ಎಗೇನ್ ಹೀರೋ ಆಗಿ ಕಾಣಿಸ್ಕೊಳ್ಳೋಕ್ಕೆ ಸಿದ್ಧವಾಗಿದ್ದೀರಾ. ಸೊ ನಾವೆಲ್ಲರೂ ಕೂಡ ಸಖತ್ ವೇಟ್ ಮಾಡ್ತಿದ್ವಿ. ಸೊ ಆ ಚಿತ್ರದ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ ಕೊಡ್ತಾರೆ. ಈಗ ಈ ಸಿನಿಮಾ ಇನ್ನೊಂದು ಸಿನಿಮಾ ಬರ್ತಿದೆ, ಅದು ರೆಡಿ ಇದೆ. ಅದರಲ್ಲಿ ನಮ್ಮ ಶ್ರೀನಗರ ಕಿಟ್ಟಿ ಅವರು, ಕೃತಿಕರ ಬಂದ, ಮತ್ತು ಶರತ್ ಬಾಬು, ಸುಹಾಸಿನಿ, ರಂಗಾಯಣ ರಘು, ನಾಣಿ ಇವರೆಲ್ಲ ಮಾಡಿದ್ದಾರೆ. ಅರ್ಜುನ್ ಜನ್ಯ ಮ್ಯೂಸಿಕ್ ಮಾಡಿದ್ದಾರೆ ಅದಕ್ಕೆ. ಇಲ್ಲಿ ಬ್ಯಾಂಗ್ಳೂರು, ಊಟಿ, ಮತ್ತು ಕೇರಳ, ಆಲಪಿ ಇಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ಅದೊಂದು ತುಂಬ ವಿಶೇಷವಾದ ಲವ್ ಸ್ಟೋರಿ, ಅದು ತುಂಬಾ ಚೆನ್ನಾಗಿದೆ ಆ ಸಿನಿಮಾ. ಅದು ಬರ್ತಿದೆ ಈಗ, ಮೊನ್ಮೊನ್ನೆ ರೀ ರೆಕಾರ್ಡಿಂಗ್ ಮುಗೀತು. ಅದಾದಮೇಲೆ ಇನ್ನೊಂದು ಸಿನಿಮಾ ಪ್ರಯತ್ನ ಆಗಿದೆ, ಅದು ಏನೆಂದರೆ ಶಬ್ದ ಅಂತ ಒಂದು ಸಿನಿಮಾ. ಅದರಲ್ಲಿ ವಿಜಯಕುಮಾರ್ ಅಂತ ಒಬ್ಬರು ನಿರ್ಮಾಪಕರು, ಕಾಂತಾ ಕನ್ನಳ್ಳಿ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಅದರಲ್ಲಿ ನನ್ನ ಹತ್ರ ಫುಲ್ ಟೈಮ್ ಆ್ಯಕ್ಟ್ ಮಾಡಿಸಿದ್ದಾರೆ ಅವರು. ಮೇಘನರಾಜ್, ಹಾಂ ಮೇಘನರಾಜ್ ಅವರಿದ್ದಾರೆ, ಸೋನಗೌಡ್ರು ಇದ್ದಾರೆ, ನಮ್ಮ ಅತುಲ್ ಕುಲಕರ್ಣಿ ಇದ್ದಾರೆ ಅದರಲ್ಲಿ. ತುಂಬ ನಾನು ನೋಡಿದಂಗೆ ತುಂಬ ವಿಶೇಷವಾದ ಸ್ಕ್ರಿಪ್ಟ್ ಅದು, ತುಂಬ ವಿಶೇಷವಾದ ಸ್ಕ್ರಿಪ್ಟ್. ಒಂದು ಮಿಡ್ಲ್ ಏಜ್ ಮ್ಯಾನ್ ಲೈಫಲ್ಲಿ ನಡೆಯುವಂಥ ಘಟನಾವಳಿಗಳನ್ನ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ನಾವೆಲ್ಲ ತುಂಬ ಅರ್ಪಿಸ್ಕೊಂಡು ಕೆಲಸ ಮಾಡಿದ್ವಿ. ಅದು ನೋಡು, ಅದು ಮುಕ್ತಾಯ ಹಂತದಲ್ಲಿದೆ, ಅದು ಬರಬೇಕಾಚೆ. ಅದಕ್ಕೆ ಸಾಕಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ ಸರ್. ಪರ್ಸ್ನಲಿ ನಾನು ಕೂಡ ಥ್ಯಾಂಕ್ ಯು ಮ್ಯಾಮ್. ಫೈನಲಿ 16th ಬರ್ತಾ ಇದ್ದೀರಾ ಸರ್, ಏನು ಹೇಳಿಕ್ಕೆ ಇಷ್ಟಪಡ್ತೀರಾ? ಈಗೇನು ಸಿನಿಮಾ ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಈ ಸಿನಿಮಾ ನಿಜವಾಗಲೂ ಕೂಡ ನಿಮ್ಮನ್ನು ನಿರಾಸೆ ಮಾಡಲ್ಲ, ಭಾಳಷ್ಟು ನೀವು ಮೆಚ್ಚುಗೆ ವ್ಯಕ್ತಪಡಿಸುವಂಥ ಪ್ರಯತ್ನ ಇದು. ಏಕೆಂದರೆ ಇಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರೋ ಕಲಾವಿದರು ಹೊಸಬ್ರು ಇರ್ಬೋದು, ನಾವು ಅದರ ತೆರೆಯ ಹಿಂದೆ ಇರೋರು ಎಲ್ಲರೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಇರೋವಂಥವ್ರು. ನಾನಾಗಿರ್ಬೋದು, ಹಂಸಲೇಖ್ ಅವರು ಆಗಿರ್ಬೋದು, ಕ್ಯಾಮ್ರಾಮನ್ ರಮೇಶ್ ಬಾಬು ಇರ್ಬೋದು, ಎಡಿಟರ್ ಇರ್ಬೋದು, ಎಲ್ಲರೂ ಭಾಳಷ್ಟು ಎಕ್ಸ್ಪೀರಿಯನ್ಸ್ ಇರೋ ಟೆಕ್ನಿಷಿಯನ್ಸು ಕೆಲಸ ಮಾಡಿರೋವಂಥದ್ದು. ಆಮೇಲೆ ಒಂದು ವಿಶೇಷವಾದ ಪ್ರಯತ್ನ ಇದು, ವಿಶೇಷ ಅಂದರೆ ವಿಶೇಷನೇ ಅದು. ಏನು ವಿಶೇಷ ವಿಶೇಷ ಅಂತ ನೀವು ಬಂದು ನೋಡಿದ್ರೇ ಗೊತ್ತಾಗೋದು. ಹಾಗಾಗಿ ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಬಹುಶಃ ಈ ಸಿನಿಮಾ ನಿಮ್ಮನ್ನು ನಿರಾಶೆ ಮಾಡಲ್ಲ, ಜೊತೆಗೆ ಒಂದಷ್ಟು ಕನ್ನಡದ ಮೇಲಿನ ಅಭಿಮಾನವನ್ನು ಉಲ್ಬಣಗೊಳಿಸುತ್ತೆ, ಅದಂತೂ ಸತ್ಯ. ಥ್ಯಾಂಕ್ ಯು ಮೇಡಮ್, ನಮಸ್ಕಾರ. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು.